Hello students, in this video I am explaining about the 5 marks questions of elements of costing 2019 question paper Rani Chennamma University. Rani Chennamma University the 2019 in the elements of costing the section B dolak birthakantaha questions anna discussion madakteni adrulaga overhead e question anna na ik sadde cover madakatila. Overheads will be discussed along with the 15 marks questions. 15 मार्क्स क्वेश्चन जोड़ी ओवर हेड मेल बिद्दंत क्वेश्चन ना इल्ले एक्सेप्ट मडगतेनि बाकी उळिदिद्दु चाप्टर्स अदवल ऑन कॉस्ट शीट ऑन लेबर कॉस्ट एंड ऑन मटेरियल कॉस्ट मत्त वंद थेराटिकल क्वेश्चन बिद्दिर्तेति अदर मेले इवत्तिन ई वीडियोदोळग ना एक्सप्लेनेशन कोडगतेनि. सो फस्ट क्वेश्चन इन सेक्शन बी सेकेंड क्वेश्चन अंत हेतेव ना सेक्शन बी दोळग फस्ट क्वेश्चन टू मार्क्स इर्तवल्ले एक्सप्लेन द अडवांटेजस् आफ् कॉस्ट अकाउंटिंग अंत हेळगतार कॉस्ट अकाउंटिंग दु अडवांटेजस् हेळ्रि अंत हेळगतार निमगे. सो अडवांटेजस् आफ् कॉस्ट अकाउंटिंग टू द मैने कॉस्ट अकाउंटिंग इस क्लासिफाइड इन अ डिफरेंट कैटगरी बेरे बेरे कैटगरी ना अदन क्लासिफिकेशन अडवांटेजस् टू द मैनेजमेंट अडवांटेजस् टू एम्प्लॉयीज अडवांटेजस् टू सोसाइटी अंत क्लासिफिकेशन उल्दू अडवांटेजस् टू क्रेडिटर्स एंड अडवांटेजस् टू द गवर्नमेंट ऐनि अंतर्रे पॉइंट रिलेवेंट अदव अदर अडजस्टमेंट मे. सो इदर ना कवर इंपॉर्टेंट ऐन अडवांटेजस् अदवल अवनस्टु कवर माडेनि. ओके so it is for 5 marks it is more than enough x idenaitella points en adavala idrolaginu even you explain madidri antandra more than enough irattalle. okay 15 marks itto antara in detail olaga now alle explanation kodakatevi. so advantages of to the management adrolaga first one en heltevi andra assist in fixing selling price anta heltevi. cost accounting helps in fixing the selling price by ascertaining the total cost per unit. total cost anna matha cost per unit anna ascertain maadi selling price fix madaka help madutati. second one helps to remove unprofitable operations. in detailed classification agodrinda अनप्रॉफिटेबल ऑपरेशन्स यावदव आइडेंटिफाई माडक हेल्प माडतती अंत हेळि हेळ्तेव नावु. ओके याकंतंद्रे क्लासिफिकेशन ऑफ कॉस्ट हेंग आगतती अंतंद्रे इल्ले डिपार्टमेंट वाइज आगतती प्रोसेस वाइज आगतती जॉब वाइज आगतती एलिमेंट वाइज आगतती फंक्शन वाइज आगतती बिहेवियर वाइज आगतती आ क्लासिफिकेशन ओळग अनप्रॉफिटेबल ऑपरेशन्स यावदव आइडेंटिफाई माडक इजीली गोत्तागिबिडतत नमगे अल्ली. सो थर्ड अडवांटेज टू द मैनेजमेंट हेल्प्स टू इंप्रूव एफिशियंसी by classification direct ag identification agodrinda inefficiency ell aithe antale improvise madkolak sakashta avakashavanna kodtati. so it improve the efficiency antale heltavi work level ulaga efficiency hech madtati. next is discloses the idle capacity. idle capacity estaiti unutilized capacity estaiti management ku in detail ulaga kodtati cost accounting. सो इट कैन बी यूटिलाइज्ड प्रॉपर्ली अंत अदरद अडवांटेज तक हेल्प मारतती. ओके सो नेक्स्ट एरने कैटगरी अडवांटेजस् टू एम्प्लॉयीज एम्प्लॉयीजे बेनिफिट ऐती कॉस्ट अकाउंटिंग बेटर रिवॉर्ड टू एफिशिएंट वर्कर्स अंत हेतव अंदर वंद बेसिस मेले इले पेमेंट आगाकती कॉस्ट अकाउंटिंग दोळग मंथली पेमेंट अथवा अवर्ली पेमेंट आगाकती एफिशिएंसी बेस्ड पेमेंट सिस्टम्स अदाव वेज प्लान्स अदाव बोनस स्कीम्स अदाव डिपेंडिंग अपॉन दैट एफिशिएंट वर्कर्स के बेटर रिवॉर्ड अन्ना कोडाक साध्य आगतती. सो अदक्के अडवांटेजस् टू एम्प्लॉयी एनु हेळ्तेवि बेटर रिवॉर्ड टू एफिशिएंट वर्कर्स अंत हेळ्तेवि. सेकेंड मेरिट रेटिंग एंड स्कोप फॉर एन एम्प्लॉयी टू इंप्रूव हिज एफिशिएंसी इनएफिशिएंट इद्रु अंतंद्रे एफिशिएंट वर्कर गे रिवॉर्ड कोट्टार अवन केलसक्के तक्कंग अंत अंदकूडले इनएफिशिएंट वर्कर एनु माड्ताने अंतंद्रे ही वांट्स टू इंप्रूव हिज एफिशिएंसी. सो हंगाने आगि एनाकति मेरिट रेटिंगनु ईजी आगिबिडुत्तत अल्ले. देयर नेक्स्ट जॉब सेक्यूरिटी एंड जॉब स्टेबिलिटी नु कोड्तति एम्प्लॉयी गे. ओके नेक्स्ट अडवांटेजस् टू द सोसाइटी
helps customer to get better quality goods and services at reasonable price. ಕಾಸ್ಟ್ ಕಂಟ್ರೋಲಿಂಗ್ ಮೆಥಡ್ಸ್ ಯೂಸ್ ಮಾಡ್ಕೊಂಡ ಕಾಂಪಿಟೇಟಿವ್ ವರ್ಲ್ಡ್ ಒಳಗೆ ಬೆಟರ್ ಪ್ರಾಫಿಟ್ ಅವ್ನಿಗೆ ಬರಬೇಕು ಅಂತನ್ನೋ ಸಂಬಂಧ ಆರ್ಗನೈಜೇಷನ್ದವ್ರು ಏನು ಮಾಡ್ತಾರೆ ಅಂತಂದ್ರೆ ಪ್ರಾಪರ್ ಒಂದು ಸೆಲ್ಲಿಂಗ್ ಪ್ರೈಸನ್ನು ಫಿಕ್ಸ್ ಮಾಡ್ತಾರೆ. ಸೊ ಇಟ್ ಈಸ್ ಬೆನಿಫಿಷಿಯಲ್ ಟು ದ ಸೊಸೈಟಿ ದ್ಯಾಟ್ ಇಟ್ ಈಸ್ ಗೆಟಿಂಗ್ ಅ ಪ್ರಾಡಕ್ಟ್ ವಿಚ್ ಈಸ್ ಆ್ಯಟ್ ರೀಸನೇಬಲ್ ಪ್ರೈಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಇಟ್ ಇನ್ಸ್ಟಿಲ್ಸ್ ಕಾನ್ಫಿಡೆನ್ಸ್ ಇನ್ ದ ಮೈಂಡ್ಸ್ ಆಫ್ ದ ಪಬ್ಲಿಕ್ ಅಬೌಟ್ ಫೇರ್ನೆಸ್ ಆಫ್ ದ ಪ್ರೈಸಸ್ ಚಾರ್ಜ್ಡ್. ಫೇರ್ನೆಸ್ ಆಫ್ ದ ಪ್ರೈಸಸ್ ಚಾರ್ಜ್ ಬಗ್ಗೆನೂ ಕಾನ್ಫಿಡೆನ್ಸನ್ನು ಪಬ್ಲಿಕ್ ಒಳಗೆ ಇದು ತುಂಬತತಿ. ಇಟ್ ಕರ್ವ್ಸ್ ಇನ್ಫ್ಲೇಷನರಿ ಟ್ರೆಂಡ್ ಇನ್ ಆನ್ ಎಕನಾಮಿ. ಇನ್ಫ್ಲೇಷನ್ ಏನೈತಿ ಅದನ್ನು ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡ್ತತಿ. ನೆಕ್ಸ್ಟ್ ಈಸ್ ಎನಾಬಲ್ಸ್ ಕ್ರೆಡಿಟರ್ಸ್ ಬ್ಯಾಂಕರ್ಸ್ ಆ್ಯಂಡ್ ಇನ್ವೆಸ್ಟರ್ಸ್ ಟು ಜಡ್ಜ್ ದ ಫೈನಾನ್ಷಿಯಲ್ ಸ್ಟ್ರೆಂಗ್ತ್ ಆಫ್ ದ ಫರ್ಮ್. ಕ್ರೆಡಿಟರ್ಸ್ ಬ್ಯಾಂಕರ್ಸ್ ಇನ್ವೆಸ್ಟರ್ಸ್ ಏನದಾರಲ್ಲ ಡಿಪೆಂಡಿಂಗ್ ಅಪಾನ್ ದ ಫೈನಾನ್ಷಿಯಲ್ ಸ್ಟ್ರೆಂಗ್ತ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಡಿಸಿಷನ್ ತೊಗೊಳಕ್ಕೆ ಹೆಲ್ಪ್ ಮಾಡ್ತತಿ. ಸೊ ಇಟ್ ಈಸ್ ಅಬೌಸ್ ಕ್ವಶನ್ ಟೂ. ಇನ್ನೂ ಅಡ್ವಾಂಟೇಜಸ್ ಅದಾವ, ಬಟ್ ದೀಸ್ ಆರ್ ಇನಫ್ ಟು ರೈಟ್ ಫಾರ್ 5 marks. 5 marks ಬರೋಕ್ಕೆ ಇಷ್ಟು ಸಾಕೈತೆ ಅಂತ ಹೇಳ್ತೇವೆ. ಓಕೆ, ನೆಕ್ಸ್ಟ್ ಕ್ವಶನ್ಗೂ ಹೋಗೋಣ. ಕ್ವಶನ್ ತ್ರೀ ಈಸ್ ಆನ್ ಕಾಸ್ಟ್ ಶೀಟ್. ಪ್ರಿಪರೇಷನ್ ಆಫ್ ಕಾಸ್ಟ್ ಶೀಟ್ ಐತಿ. ಪ್ರಿಪೇರ್ ಕಾಸ್ಟ್ ಶೀಟ್ ಆ್ಯಂಡ್ ಶೋಸ್ ದ ಕಾಸ್ಟ್ ಪರ್ ಯೂನಿಟ್ ಅಂತೇಳಿ ಹೇಳ್ಯಾರ. ಹೀರ್ ಆರ್ ದ ಇನ್ಫಾರ್ಮೇಷನ್ ಕೊಟ್ಟದಾರಲ್ಲೇ ಕಾಸ್ಟ್ ಶೀಟ್ ಪ್ರಿಪೇರ್ ಮಾಡಿರಿ, ಕಾಸ್ಟ್ ಪರ್ ಯೂನಿಟ್ ಫೈಂಡ್ ಔಟ್ ಮಾಡಿರಿ ಅಂಥೇಳಿ ಹೇಳ್ಯಾರ. ಇನ್ ಅ ಫ್ಯಾಕ್ಟ್ರಿ 20,000 ಯೂನಿಟ್ಸ್ ಆಫ್ ಪ್ರಾಡಕ್ಟ್ ವೇರ್ ಪ್ರೊಡ್ಯೂಸ್ಡ್ ಇನ್ ಅ ಮಂತ್ ಆಫ್ ಜುಲೈ 2018. ಎಷ್ಟು ಯೂನಿಟ್ಸನ್ನು ಪ್ರೊಡ್ಯೂಸ್ ಮಾಡ್ಯಾರಲ್ಲ 20,000 ಯೂನಿಟ್ಸನ್ನು ಜುಲೈ ಮಂತ್ ಒಳಗೆ 2018. ಫ್ರಾಮ್ ದ ಫಾಲೋವಿಂಗ್ ಫಿಗರ್ಸ್ ಆಬ್ಟೈನ್ ಫ್ರಾಮ್ ದ ಕಾಸ್ಟ್ ಬುಕ್ಸ್ ಪ್ರಿಪೇರ್ ಕಾಸ್ಟ್ ಶೀಟ್ ಶೋವಿಂಗ್ ದ ಕಾಸ್ಟ್ ಪರ್ ಯೂನಿಟ್ ಅಂತ ನಗತ್ತಾರ. ಅಂದರೆ ಇಲ್ಲಿ ಏನು ಮಾಡ್ಬೇಕು ನೀವು, ಅಲ್ಲೇ ಟೋಟಲ್ ಕಾಸ್ಟ್ ಕಾಲಮ ಮತ್ತು ಕಾಸ್ಟ್ ಪರ್ ಯೂನಿಟ್ ಕಾಲಮನ್ನು ಅಲ್ಲೇ ಮೇಂಟೈನ್ ಮಾಡಬೇಕಾಗ್ತತಿ. ಓಕೆ, ಸೊ ಇನ್ನೊಂದು ಅಮೌಂಟ್ ಕಾಲಮ್ನು ಮೇಂಟೈನ್ ಮಾಡಬೇಕಾಗತ್ತಿ. ಬಿಕಾಸ್ ಓಪನಿಂಗ್ ಸ್ಟಾಕ್ ಆಫ್ ಮಟೀರಿಯಲ್ ಕೊಟ್ಟಾರ, ಕ್ಲೋಸಿಂಗ್ ಸ್ಟಾಕ್ ಆಫ್ ಮಟೀರಿಯಲ್ ಕೊಟ್ಟಾರ, ಅದು ಇನ್ನರ್ ಕಾಲಮ್ ಒಳಗೆ ಅಡ್ಜಸ್ಟ್ಮೆಂಟ್ ಆಗತ್ತತಿ. ಓಕೆ, ಓಪನಿಂಗ್ ಸ್ಟಾಕ ಫೈವ್ ತೌಸಂಡ್ ಐತಿ, ಪರ್ಚೇಸಸ್ 55,000 ಐತಿ, ಕ್ಲೋಸಿಂಗ್ ಸ್ಟಾಕ್ 10,000 ಐತಿ. ಇದನ್ನು ಓಪನಿಂಗ್ ಸ್ಟಾಕ್ ಒಳಗೆ ಮಟೀರಿಯಲ್ಸನ್ನು ಆ್ಯಡ್ ಮಾಡಿದ್ರಿ ಅಂತಂದ್ರೆ ಆಮೇಲೆ ಕ್ಲೋಸಿಂಗ್ ಸ್ಟಾಕನ್ನು ಲೆಸ್ ಮಾಡಿದ್ರಿ ಮಟೀರಿಯಲ್ ಕನ್ಸ್ಯೂಮ್ಡ್ ಬರ್ತೈತಿ. ಅದರೊಳಗೆ ಡೈರೆಕ್ಟ್ ವೇಜಸ್ಸನ್ನು ಆ್ಯಡ್ ಮಾಡಿದ್ರಿ 25,000 ಪ್ರೈಮ್ ಕಾಸ್ಟ್ ಬರ್ತೈತಿ. ಇನ್ ದ್ಯಾಟ್ ಇಫ್ ಯು ಆ್ಯಡ್ ಫ್ಯಾಕ್ಟ್ರಿ ಓವರ್ಸ್ ಹೆಡ್ಸ್ ಆಫ್ 40,000 ವರ್ಕ್ ಕಾಸ್ಟ್ ಬರ್ತೈತಿ. ವರ್ಕ್ ಕಾಸ್ಟ್ ಒಳಗೆ ಆಫೀಸ್ ಓವರ್ ಹೆಡ್ ಆ್ಯಡ್ ಮಾಡಿದ್ರಿ ಅಂದ್ರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಬರ್ತೈತಿ. ಸೊ ನಾವು ಐ ಹ್ಯಾವ್ ಆಲ್ರೆಡಿ ಸಾಲ್ವ್ ದ ಪ್ರಾಬ್ಲಮ್, ಸೊ ವಿ ವಿಲ್ ಡಿಸ್ಕಸ್ ಅಬೌಟ್ ದ್ಯಾಟ್ ಓನ್ಲಿ. ನಾವು ಲುಕ್ ಎಟ್ ದ ಕಾಸ್ಟ್ ಶೀಟ್ ಫಾರ್ ದ ಮಂತ್ ಆಫ್ ಜುಲೈ 2018. 20,000 ಯೂನಿಟ್ಸ್ ಆ್ಯಕ್ಚುಲಿ ಇಲ್ಲಿ ಬರಬೇಕು. ಇದು ರೆಡ್ ಇರೋ ಇಂಕ್ ಇರೋದ್ರಿಂದ ಇಲ್ಲೇ ಕಾಣಿಸಂಗಿಲ್ಲ ಅನ್ನೋದಕ್ಕೆ ಸ್ವಲ್ಪ ಮೇಲೆ ಬರ್ದೇನೆ. ಹಿಯರ್ ಐ ಹ್ಯಾವ್ ಟು ರೈಟ್ ಇಟ್ 20,000 ಯೂನಿಟ್ಸ್ ಅಂತೇಳಿ ಔಟ್ಪುಟ್ ಅಂತೇಳಿ 20,000 ಅಲ್ಲಿ ಬರಿಬೇಕೈತಿ. ಫಸ್ಟ್ ಅಮೌಂಟ್ ಏನೈತಿ, ಓಪನಿಂಗ್ ಸ್ಟಾಕ್ ಆಫ್ ಮಟೀರಿಯಲ್ 5,000 ಐತಿ. ಇನ್ ದ್ಯಾಟ್ ಯು ಹ್ಯಾವ್ ಟು ಆ್ಯಡ್ ಪರ್ಚೇಜಸ್ ಆಫ್ 55,000, ಟೋಟಲ್ ಆಯಿತು 60,000. ಇನ್ ದಿಸ್ ಯು ಹ್ಯಾವ್ ಟು ಡಿಡಕ್ಟ್ ಕ್ಲೋಸಿಂಗ್ ಸ್ಟಾಕ್ ಆಫ್ ರಾ ಮಟೀರಿಯಲ್. ಓಪನಿಂಗ್ ಸ್ಟಾಕ್ದೊಳಗೆ ಪರ್ಚೇಜಸ್ ಆ್ಯಡ್ ಮಾಡಿ ಅದರೊಳಗೆ ಕ್ಲೋಸಿಂಗ್ ಸ್ಟಾಕ್ ತೆಗೆದ್ರಿ ಅಂದ್ರೆ ಮಟೀರಿಯಲ್ ಕನ್ಸ್ಯೂಮ್ಡ್ ಬಂದ್ಬಿಡತ್ತೆ. ಓಕೆ, ಮಟೀರಿಯಲ್ ಕನ್ಸ್ಯೂಮ್ಡ್ ಎಷ್ಟಾಗ್ತದಲ್ಲಿ 50,000. ಸೊ ಬರೀ ನಿಮಗೆ ಟೋಟಲ್ ಕಾಸ್ಟ್ ಅಷ್ಟೇ ಕೇಳಿಲ್ಲವ, ಕಾಸ್ಟ್ ಪರ್ ಯೂನಿಟ್ನು ಕೇಳೋಣ. ಸೊ 50,000 ಈಸ್ ಡಿವೈಡೆಡ್ ಬೈ ನಂಬರ್ ಆಫ್ ಯೂನಿಟ್ಸ್ ಎಷ್ಟದವು 20,000. 50,000 ಡಿವೈಡೆಡ್ ಬೈ 20,000 ಮಾಡಿದ್ರಿ, ಆಟ್ ದಟ್ ಟೈಮ್ ಕಾಸ್ಟ್ ಪರ್ ಯೂನಿಟ್ ಎಷ್ಟು ಬರ್ತೈತಿ, ಕಾಸ್ಟ್ ಪರ್ ಯೂನಿಟ್ ಆಫ್ ಮಟೀರಿಯಲ್ 2.50 ಬರತ್ತೆ. ಓಕೆ, ನೆಕ್ಸ್ಟ್ ಡೈರೆಕ್ಟ್ ವೇಜಸ್ 25,000 ಅಂತ ಹೇಳ್ಕೊಟ್ಟಾರ. ಇದು ಟೋಟಲ್ ಕಾಸ್ಟ್ ಕಾಲಮ್ ಆಗ್ತದೆ. ಇನ್ನು ಕಾಸ್ಟ್ ಪರ್ ಯೂನಿಟಿಗೆ ಏನು ಮಾಡ್ತೀವಿ, 25,000 ಈಸ್ ಡಿವೈಡೆಡ್ ಬೈ 20,000 ಮಾಡ್ತೀವಿ. ಆ ಹೊತ್ತಿನಾಗ ಪರ್ ಯೂನಿಟ್ ಬಂತು 1.25. ಓಕೆ, ಈಗೇನೈತಿ, ಟೋಟಲ್ ಕಾಸ್ಟ್ನು ಟೋಟಲ್ ಮಾಡಿರಿ, ಆಮೇಲೆ ಕಾಸ್ಟ್ ಪರ್ ಯೂನಿಟ್ನು ಟೋಟಲ್ ಮಾಡಿರಿ. ಟೋಟಲ್ ಕಾಸ್ಟ್ ಆ್ಯಡ್ ಮಾಡಿದರೆ 75,000 ಬಂತು, ಕಾಸ್ಟ್ ಪರ್ ಯೂನಿಟನ್ನು ಆ್ಯಡ್ ಮಾಡಿದಾಗ 3.75 ಬಂತಲ್ಲೇ ಪರ್ ಯೂನಿಟ್. ಅದಕ್ಕೆ ಏನು ಆ್ಯಡ್ ಮಾಡ್ತೀರಿ, ಫ್ಯಾಕ್ಟ್ರಿ ಓವರ್ಹೆಡನ್ನು ಆ್ಯಡ್ ಮಾಡ್ತೀರಿ. ಇಟ್ ಈಸ್ 40,000. 40,000 ಟೋಟಲ್ ಕಾಸ್ಟ್ ಐತಿ, ನಮಗೆ ಕಾಸ್ಟ್ ಪರ್ ಯೂನಿಟ್ನು ಬೇಕಾಗೈತಿ. 40,000 ಈಸ್ ಡಿವೈಡೆಡ್ ಬೈ 20,000 ಮಾಡಿದ್ವಿ ಅಂದರೆ 2 ರೂಪಿ ಬರತ್ತೆ ಪರ್ ಯೂನಿಟ್, 2 ರೂಪಿ ಬರತ್ತೆ. ಓಕೆ,
ಅದನ್ನು ಆ್ಯಡ್ ಮಾಡಿರಿ, ಪ್ರೈಮ್ ಕಾಸ್ಟ್ ಪ್ಲಸ್ ಫ್ಯಾಕ್ಟ್ರಿ ಓವರ್ ಹೆಡ್ ಆ್ಯಡ್ ಮಾಡಿರಿ. ವರ್ಸ್ ಕಾಸ್ಟ್ ಬರ್ತೈತಿ 1,15,000 ಇನ್ ಟೋಟಲ್, ಪರ್ ಯೂನಿಟ 5.75 ಬರತ್ತೆ. ನೆಕ್ಸ್ಟ್ ಇನ್ ದ್ಯಾಟ್ ಆಫೀಸ್ ಓವರ್ ಹೆಡ್ ಆ್ಯಡ್ ಮಾಡಿರಿ, ಇಟ್ ಈಸ್ 20,000 ಪರ್ ಯೂನಿಟ್ ಬಂತು 1 ರುಪಿ. ಸೊ ಟೋಟಲ್ ಮಾಡಿರಿ ಕಾಸ್ಟ್ ಆಫ್ ಪ್ರೊಡಕ್ಷನ್ ಬರತ್ತಲ್ಲೆ 1,35,000 ಪರ್ ಯೂನಿಟ 6.75 ಅಂತ ಹೇಳ್ತೇವೆ. ಇದು ಇಷ್ಟ ಇನ್ಫಾರ್ಮೇಷನನ್ನು ಕೊಟ್ಟದ್ದೈತದಲ್ಲೇ. ಸೆಲ್ಲಿಂಗ್ ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ಓವರ್ ಹೆಡ್ ಇಲ್ಲ, ಪ್ರಾಫಿಟ್ ಕೊಟ್ಟಿಲ್ಲ, ಹೀಗಾಗಿ ಸೆಲ್ಲಿಂಗ್ ಪ್ರೈಸ್ ಏನೈತಿ ಕ್ಯಾಲ್ಕುಲೇಷನ್ನ ನಮಗೆ ಕೊಟ್ಟಿರಲಿಲ್ಲ ಅವರು. ಸೊ ಕಾಸ್ಟ್ ಪರ್ ಯೂನಿಟ್ನ ಲಾಸ್ಟ್ ನಿಮಗೆ ಇಲ್ಲಿ ಕ್ಯಾಲ್ಕುಲೇಷನ್ ಐತಿ. ಪರ್ ಯೂನಿಟ್ ಕಾಸ್ಟ 6.75 ಐತಿ, ಆಮೇಲೆ ಕಾಸ್ಟ್ ಆಫ್ ಪ್ರೊಡಕ್ಷನ್ 1,35,000 ಐತಿ. ಇಟ್ ಈಸ್ ದ ಕಾಸ್ಟ್ ಶೀಟ್. ಕ್ವಶನ್ ನಂಬರ್ 3 ಕಾಸ್ಟ್ ಶೀಟ್ ಕೇಳಿದಾನಲ್ಲೇ, ಕಾಸ್ಟ್ ಶೀಟ್ ಬಿಡಿಸಿದ್ವಿ. ಓಕೆ, ಕ್ವಶನ್ ನಂಬರ್ 4 ಕ್ಯಾಲ್ಕುಲೇಟ್ ಮಟೀರಿಯಲ್ ಟರ್ನ್ ಓವರ್ ರೇಷೋ ಅಂತ ಹೇಳಿದಾರೆ. ಮಟೀರಿಯಲ್ ಟರ್ನ್ ಓವರ್ ರೇಷೋ ಕ್ಯಾಲ್ಕುಲೇಷನ್ ಮಾಡಿರಿ ಅಂತ ಹೇಳ್ಯಾರ. ಓಪನಿಂಗ್ ಸ್ಟಾಕ್ ಕೊಟ್ಟಿದ್ದಾರೆ, ಪರ್ಚೇಸಸ್ ಕೊಟ್ಟಿದ್ದಾರೆ, ಕ್ಲೋಸಿಂಗ್ ಸ್ಟಾಕ್ ಕೊಟ್ಟಿದ್ದಾರೆ. ಸೊ ಮಟೀರಿಯಲ್ ಟರ್ನ್ ಓವರ್ ರೇಷೋ ಕ್ಯಾಲ್ಕುಲೇಷನ್ ಮಾಡೋಕೆ ಫಸ್ಟ್ ನಮಗೆ ಮಟೀರಿಯಲ್ ಕನ್ಸ್ಯೂಮ್ಡ್ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ಸೊ ಸ್ಟೆಪ್ ಫಸ್ಟ್ ಏನೈತಿ, ಕ್ಯಾಲ್ಕುಲೇಷನ್ ಆಫ್ ಮಟೀರಿಯಲ್ ಕನ್ಸ್ಯೂಮ್ಡ್ ಐತಿ. ಮಟೀರಿಯಲ್ ಕನ್ಸ್ಯೂಮ್ಡ್ ಆಗಲೇನ ಕ್ಯಾಲ್ಕುಲೇಷನ್ ಮಾಡಿದ್ರಿ, ಹೆಂಗೆ ಮಾಡಿದ್ರಿ, ಓಪನಿಂಗ್ ಸ್ಟಾಕ್ ಒಳಗೆ ಪರ್ಚೇಸಸ್ ಆ್ಯಡ್ ಮಾಡಿದ್ರಿ, ಆಮೇಲೆ ಕ್ಲೋಸಿಂಗ್ ಸ್ಟಾಕ್ ಡಿಡಕ್ಟ್ ಮಾಡಿದ್ರಿ, ಮಟೀರಿಯಲ್ ಕನ್ಸ್ಯೂಮ್ಡ್ ಬರತ್ತೆ. ಅದನ್ನು ಆ್ಯನ್ಯುವಲ್ ಕನ್ಸ್ಯೂಮ್ಷನ್ ಅಂತ ಹೇಳಿ ಹೇಳ್ತೇವೆ. ಓಕೆ, ಓಪನಿಂಗ್ ಸ್ಟಾಕ 1,40,000 ಐತಿ, ಅದಕ್ಕೆ ಪರ್ಚೇಸಸ್ ಆ್ಯಡ್ ಮಾಡಿದ್ರಿ, ಎಷ್ಟು ಬಂತು 5,50,000 ಬಂತು. ಲೆಸ್ ಕ್ಲೋಸಿಂಗ್ ಸ್ಟಾಕ್ ಅಂತ ಹೇಳಿದ್ವಿ 90,000 ಅಂತು, ಮಟೀರಿಯಲ್ ಕನ್ಸ್ಯೂಮ್ಡ್ ಎಷ್ಟು ಬಂತು 4,60,000 ಬಂತು. ಫಸ್ಟ್ ಮಟೀರಿಯಲ್ ಕನ್ಸ್ಯೂಮ್ಡ್ ಕ್ಯಾಲ್ಕುಲೇಷನ್ ಮಾಡಿಕೊಂಡ್ವಿ. ಸ್ಟೆಪ್ 2 ಕ್ಯಾಲ್ಕುಲೇಷನ್ ಆಫ್ ಎವರೇಜ್ ಸ್ಟಾಕ್ ಐತೆ. ಕ್ಯಾಲ್ಕುಲೇಷನ್ ಆಫ್ ಎವರೇಜ್ ಸ್ಟಾಕ್, ಎವರೇಜ್ ಸ್ಟಾಕ್ ಈಸ್ ಈಕ್ವಲ್ ಟು ಓಪನಿಂಗ್ ಸ್ಟಾಕ್ ಪ್ಲಸ್ ಕ್ಲೋಸಿಂಗ್ ಸ್ಟಾಕ್ ಡಿವೈಡೆಡ್ ಬೈ 2 ಮಾಡಬೇಕು. ಓಪನಿಂಗ್ ಸ್ಟಾಕ್ ಎಷ್ಟೈತಿ 1,40,000 ಐತಿ, ಕ್ಲೋಸಿಂಗ್ ಸ್ಟಾಕ್ 90,000 ಐತಿ, ಡಿವೈಡೆಡ್ ಬೈ 2 ಮಾಡ್ತೀರಿ. ಇವೆರಡು ಆ್ಯಡ್ ಮಾಡಿದ ಮೇಲೆ 2,30,000 ಬರ್ತು, ಡಿವೈಡೆಡ್ ಬೈ 2 ಮಾಡ್ತೀರಿ. ಎವರೇಜ್ ಸ್ಟಾಕ್ ಬಂತು 1,15,000. ಓಕೆ, ನೆಕ್ಸ್ಟ್ ಸ್ಟೆಪ್ 3 ಕ್ಯಾಲ್ಕುಲೇಷನ್ ಆಫ್ ಮಟೀರಿಯಲ್ ಟರ್ನ್ ಓವರ್ ರೇಷೋ. ಮಟೀರಿಯಲ್ ಟರ್ನ್ ಓವರ್ ರೇಷೋ ಕ್ಯಾಲ್ಕುಲೇಷನ್ಗೆ ಮಟೀರಿಯಲ್ ಕನ್ಸ್ಯೂಮ್ಡ್ ಬೇಕು, ಎವರೇಜ್ ಸ್ಟಾಕು ಬೇಕು, ವಿಚ್ ವಿ ಹ್ಯಾವ್ ಆಲ್ರೆಡಿ ಕ್ಯಾಲ್ಕುಲೇಟೆಡ್, ಎರಡನ್ನೂ ಕ್ಯಾಲ್ಕುಲೇಟ್ ಮಾಡಿದ್ದೀವಲ್ಲೇ. ಮಟೀರಿಯಲ್ ಕನ್ಸ್ಯೂಮ್ಡ್ ಬಂದತಿ 4,60,000, ಎವರೇಜ್ ಸ್ಟಾಕ್ ಬಂದತಿ 1,15,000. ಸೊ 4,60,000 ಈಸ್ ಡಿವೈಡೆಡ್ ಬೈ 1,15,000. ಮಟೀರಿಯಲ್ ಟರ್ನ್ ಓವರ್ಸ್ ಬಂತು 4 times. ಇದನ್ನು ಟೈಮ್ಸ್ ಅಂತ ಹೇಳ್ತೇವೆ, ಯಾಕಂದರೆ ಎಷ್ಟು ಸಲ ನೀವು ಅಲ್ಲೇ ಏನೈತಿ ಅಂತಂದ್ರೆ ಮಟೀರಿಯಲ್ ನಿಮ್ಮದು ಟರ್ನ್ ಓವರ್ ಆಗಾಕತ್ತೈತಿ ಫಾರ್ ಗಿವನ್ ಪೀರಿಯಡ್ ಆಫ್ ಟೈಮ್ ಅಂತ ಹೇಳ್ತೇವೆ. ಅದಕ್ಕೆ ಇದು ಟೈಮ್ ಬೇಸ್ ಐತಿ ಅಂದಮೇಲೆ ಟೈಮ್ ಅಂತ ಹೇಳಿ ಹೇಳಬೇಕೈತಿ. ಈ ಯುನಿಟ್ ವ್ಯಾಲ್ಯೂ ಬರೆಯುವುದು ಭಾಳ ಇಂಪಾರ್ಟೆಂಟ್ ಐತಲ್ಲೇ. ಸೊ ಇಲ್ಲಿ ಮಟೀರಿಯಲ್ ಟರ್ನ್ ಓವರ್ ರೇಷೋ ಏನೈತಿ 4 times ಅಂತ ಹೇಳಿದ್ದಾರೆ. ಬರೀ ನಮಗೆ ಕ್ಯಾಲ್ಕುಲೇಷನ್ಗೆ ಮಟೀರಿಯಲ್ ಟರ್ನ್ ಓವರ್ ರೇಷೋ ಅಷ್ಟು ಹೇಳಿದ್ದಾರೆ. ಕೆಲವೊಮ್ಮೆ ಏನು ಮಾಡ್ತಾರೆ ಅಂತಂದ್ರೆ ನಂಬರ್ ಆಫ್ ಡೇಸ್ ಒಳಗೆ ಕ್ಯಾಲ್ಕುಲೇಷನ್ ಮಾಡಿರಿ ಅಂತ ಹೇಳಿ ಹೇಳ್ತಾರೆ. ಮಂತ್ ಒಳಗಿತ್ತು ನಂಬರ್ ಆಫ್ ಡೇಸ್ ಆಫ್ ಇನ್ ದ ಮಂತ್ ಅಂತೀರಿ, ಡಿವೈಡೆಡ್ ಬೈ 4 times ಅಂತ ಹೇಳ್ತೀರಿ. ಅದು ಕ್ಯಾಲ್ಕುಲೇಷನ್ ಭಾಳ ಈಸಿ ಆಗಿಬಿಡುತ್ತಲ್ಲೇ. ಓಕೆ, ಸೊ ನಮಗೇನೈತಿ ಅಂತಂದರೆ ಇಲ್ಲೇ ಕೊಟ್ಟಿಲ್ಲವರು ಎಷ್ಟು ಕೊಟ್ಟಿದ್ದಾರೆ ಅಷ್ಟು ಕ್ಯಾಲ್ಕುಲೇಷನ್ ಮಾಡಿದ್ದೈತಲ್ಲೇ. ಓಕೆ, ನಾ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 6, ಇಟ್ ಈಸ್ ಆನ್ ಲೇಬರ್ ಕಾಸ್ಟ್ ದ್ಯಾಟ್ ಟು ಆನ್ ಅರ್ನಿಂಗ್ಸ್ ಅಂಡರ್ ರೋಮನ್ ಪ್ಲ್ಯಾನ್. ರೋಮನ್ ಪ್ಲ್ಯಾನ್ನಾಗ ಅರ್ನಿಂಗ್ಸನ್ನು ಕ್ಯಾಲ್ಕುಲೇಷನ್ ಮಾಡಿರಿ ಅಂತ ಹೇಳಿ ಕೊಟ್ಟಿದ್ದಾರಲ್ಲೇ. ಸ್ಟ್ಯಾಂಡರ್ಡ್ ಟೈಮ್ ಕೊಟ್ಟಾರೆ 10 hours, ಟೈಮ್ ರೇಟ 20 per hour ಐತಿ, ಆಮೇಲೆ ಟೈಮ್ ಟೇಕನ್ನ 8 hours ಅಂತ ಹೇಳಿ ಹೇಳ್ತೇವೆ. ಸೊ ಕ್ಯಾಲ್ಕುಲೇಷನ್ ಆಫ್ ಅರ್ನಿಂಗ್ಸ್ ಅಂಡರ್ ರೋಮನ್ ಪ್ಲ್ಯಾನ್, ಸ್ಟ್ಯಾಂಡರ್ಡ್ ಟೈಮ್ 10 hours, ಟೈಮ್ ರೇಟ್ 20 per hour, ಆಮೇಲೆ ಟೈಮ್ ಟೇಕನ್ನ 8 hours ಐತಿ. ಫಸ್ಟಿಗೆ ನಾವು ಏನು ಮಾಡಬೇಕು ಅಂತಂದ್ರೆ ಸ್ಟೆಪ್ 1 ಒಳಗೆ ಕ್ಯಾಲ್ಕುಲೇಷನ್ ಆಫ್ ಟೈಮ್ ಸೇವ್ಡ್ ಮಾಡಬೇಕು. ಟೈಮ್ ಸೇವ್ಡ್ ಈಸ್ ಈಕ್ವಲ್ ಟು ಟೈಮ್ ಅಲೌಡ್ ಆರ್ ಸ್ಟ್ಯಾಂಡರ್ಡ್ ಟೈಮ್ ಅಂತ ಹೇಳ್ತೇವೆ. ಟೈಮ್ ಅಲೌಡು ಅಂತ ಬರಿಬೋದು, ಸ್ಟ್ಯಾಂಡರ್ಡ್ ಟೈಮ್ ಅಂತಲೂ ಬರಿಬೋದು. ಮೈನಸ್ ಟೈಮ್ ಟೇಕನ್ ಬೈ ದ ವರ್ಕರ್. ಟೈಮ್ ಅಲೌಡ್ ಐತಿ 10 hours, ಟೈಮ್ ಟೇಕನ್ ಈಸ್ 8 hours. ಸೊ ಟೈಮ್ ಸೇವ್ಡ್ ಈಸ್ 2 hours. ಫಸ್ಟಿಗೆ ಇದನ್ನು ಕ್ಯಾಲ್ಕುಲೇಷನ್ ಮಾಡ್ಕೊಂಡಾದ್ಮೇಲೆ ಅರ್ನಿಂಗ್ಸನ್ನು ನಾವು ಕ್ಯಾಲ್ಕುಲೇಷನ್ ಮಾಡ್ತೇವೆ. ಸ್ಟೆಪ್ 2 ಒಳಗೆ ಕ್ಯಾಲ್ಕುಲೇಷನ್ ಆಫ್ ಅರ್ನಿಂಗ್, ಅರ್ನಿಂಗ್ಸ್ ಅಂಡರ್ ರೋವನ್ ಪ್ಲ್ಯಾನ್. ಫಾರ್ಮುಲಾ ಏನೈತಿ ಅಂದ್ರೆ ಟೈಮ್ ಟೇಕನ್ ಇಂಟು ಟೈಮ್ ರೇಟ್ ಪ್ಲಸ್ ಟೈಮ್ ರೇಟ್ ಇಂಟು ಟೈಮ್ ಟೇಕನ್ ಇಂಟು ಟೈಮ್ ಸೇವ್ಡ್ ಬೈ ಡಿವೈಡೆಡ್ ಬೈ ಟೈಮ್ ಅಲೌಡ್ ಆರ್ ಸ್ಟ್ಯಾಂಡರ್ಡ್ ಟೈಮ್ ಅಂತ ಹೇಳಿ ಹೇಳ್ತೇವೆ.
ಏನೈತಿ ಫಾರ್ಮುಲೆಯಲ್ಲಿ ಎಲ್ಲ ಇದ್ರೊಳಗೆ ಇಂಪಾರ್ಟೆಂಟ್ ಮಟೀರಿಯಲ್ ಆಯ್ತು ಲೇಬರ್ ಕಾಸ್ಟ್ ಒಳಗೆ ಫಾರ್ಮುಲಾ ಭಾಳ ಇಂಪಾರ್ಟೆಂಟ್ ಅದಾವ ಫಾರ್ಮುಲಾ ನೆನಪಿಟ್ಕೋಬೇಕೈತಿ ಏನು ಹೇಳಕತ್ತಾರ ಇಲ್ಲೇ ರೋನ್ ಪ್ಲ್ಯಾನ್ ಒಳಗೆ ಟೈಮ್ ಟೇಕನ್ ಬೈ ದ ವರ್ಕರ್ ಇಂಟು ಟೈಮ್ ರೇಟ್ ಅವರ್ಲಿ ರೇಟ್ ಏನು ಕೊಟ್ಟಿರ್ತಾರಲ್ಲ ಅದು ಪ್ಲಸ್ ಅವರ್ಲಿ ರೇಟ್ ಯಾಕಂತಂದರೆ ಇದೇನು ಟೈಮ್ ರೇಟ್ ಐತಲ್ಲ ಇದಕ್ಕೆ ಮಲ್ಟಿಪ್ಲೈ ಆಗಕತ್ತೈತಿ ಇಂಟು ಟೈಮ್ ಟೇಕನ್ ಇಂಟು ಟೈಮ್ ಸೇವ್ಡ್ ಡಿವೈಡೆಡ್ ಬೈ ಟೈಮ್ ಅಲೌಡ್ ಅಂತ ಹೇಳ್ತೀವಿ ಓಕೆ ಸೊ ನಾವು ಟೈಮ್ ಟೇಕನ್ ಎಷ್ಟೈತಿ 8 hours ಟೈಮ್ ರೇಟ್ ಎಷ್ಟೈತಿ 20 ಸೊ ಪ್ಲಸ್ 20 ಇಂಟು ಟೈಮ್ ಟೇಕನ್ 8 hours 2 ಡಿವೈಡೆಡ್ ಬೈ 10 ಮಾಡ್ತೀವಿ ನೆಕ್ಸ್ಟ್ 8 ಇಂಟು 20 160 ಆಯ್ತು ಪ್ಲಸ್ 20 20 ಬಂತು ಇದನ್ನು ಸಿಂಪ್ಲಿಫೈ ಮಾಡ್ತೀವಿ 8 ಇಂಟು 2 ಮಾಡಿದ್ವಿ ಅಂತಂದ್ರೆ 16 ಐತಿ ಡಿವೈಡೆಡ್ ಬೈ 10 ಅಂದರೆ 1.6 ಬರುತ್ತೆ ಫಸ್ಟ್ ಇದನ್ನು ಸಿಂಪ್ಲಿಫೈ ಮಾಡ್ಕೋಬೇಕೈತೆ ನಾವು ಓಕೆ ಫಸ್ಟ್ ಇದನ್ನು ಸಿಂಪ್ಲಿಫೈ ಮಾಡ್ಕೋರಿ ಈಸಿ ಆಗತ್ತೆ ಕ್ಯಾಲ್ಕುಲೇಷನ್ ಮತ್ತೇನಿಲ್ಲ 160 160 ಉಳಿತು ಪ್ಲಸ್ ಯಾಕಂದರೆ ಇದನ್ನು ಪ್ಲಸ್ದು ಈಚೆ ಕಡೆದ್ದು ಮೊದಲು ನಾವು ಸಿಂಪ್ಲಿಫೈ ಮಾಡ್ಕೊಳ್ಳೋದೈತೆ 20 ಇಂಟು 1.6 ಮಾಡ್ತೀವಿ ಇಟ್ ಕಮ್ಸ್ 32 ಆಮೇಲೆ ಆ್ಯಡ್ ಮಾಡಿರಿ 192 ಈಸ್ ದ ಅರ್ನಿಂಗ್ ಆಫ್ ದ್ಯಾಟ್ ವರ್ಕರ್ ನಿಮಗೆ ಬರೇ ಅರ್ನಿಂಗ್ಸ್ ಅಷ್ಟ ಕೇಳಿದಾರಲ್ಲೇ ಅರ್ನಿಂಗ್ಸ್ ಅಷ್ಟ ಕೇಳಿದಾರ ಎಫೆಕ್ಟಿವ್ ರೇಟ್ ಕೇಳಿಲ್ಲ ಅದಕ್ಕೆ ಬರೇ ಅರ್ನಿಂಗ್ಸ್ ಅಷ್ಟ ಕ್ಯಾಲ್ಕುಲೇಷನ್ ಮಾಡಿರಿ ಜಸ್ಟ್ ಪ್ರೊಸೀಜರ್ ಪ್ರಕಾರ ಬಿಡಿಸ್ಕೊತ ಹೋದ್ರೆ ಪ್ರಾಬ್ಲಮ್ ಆಗಂಗಿಲ್ಲ ಸೆಕ್ಷನ್ ಬಿ ಒಳಗಿನ ಕ್ವಶನ್ಸ್ ದೇ ಆರ್ ವೆರಿ ಈಸಿ ಆ್ಯಂಡ್ ಯು ಕ್ಯಾನ್ ಸ್ಕೋರ್ ಮೋರ್ ಇನ್ ದಿಸ್ ಸೆಕ್ಷನ್ ಈ ಸೆಕ್ಷನ್ ಒಳಗಿರ್ತಕ್ಕಂಥ ಕ್ವಶನ್ಸ್ ಭಾಳ ಈಸಿ ಇರ್ತಾವ ಸ್ವಲ್ಪ ಗಮನ ಇಟ್ಟು ಬಿಡಿಸಿದ್ರಿ ಅಂತಂದ್ರೆ ಯು ವಿಲ್ ಸ್ಕೋರ್ ಮೋರ್ ಓಕೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ ಪ್ಲೀಸ್ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮೈ ಚಾನಲ್ ಫಾರ್ ಫರ್ದರ್ ಅಪ್ಡೇಟ್ಸ್